ವಿತೌಟ್ ಎಮೋಷನ್ ದರ್ ಈಸ್ ನೋ ಸಿನಿಮಾ ಅಂತಕ್ಕಂಥ ಮಾತಿದೆ. ಸೊ ನೀವು ಬಹುತೇಕ ಸಿನಿಮಾಗಳಲ್ಲಿ ಎಮೋಷನ್ಸು ಸಿನಿಮಾದ ಜೀವಾಳ ಆಗಿರುತ್ತೆ. ಇವತ್ತು ಫೋಟೋ ಸಿನಿಮಾದ ಟ್ರೈಲರ್ನ ಲಾಂಚ್ ಮಾಡಿದ್ರಿ ನೀವು ಮತ್ತು ಲೂಸಿಯ ಪವನ್ ಕುಮಾರ್ ಅವರು. ಶ್ರೀರಂಗಪಟ್ಟಣದ ಪ್ರಕಾಶ್ ಅವರ ತೋಟದಲ್ಲಿ ನಾವಿದ್ದೀವಿ. ಸೊ ಆ ಸಿನಿಮಾ ನಿಮಗೆ ಎಷ್ಟು ಕಾಡ್ತು, ಸಿನಿಮಾ ನೋಡ್ಕೊಂಬಂದ್ರಿ ಅಂತ ಹೇಳಿದ್ರಿ. ಸೊ ಮಾನವೀಯತೆ ಬಗ್ಗೆ ಏನು ಹೇಳ್ತೀರಾ ಸರ್? ಹೊಸ ನಿರ್ದೇಶಕರು ಹೊಸದಾಗೇನೋ ಯೋಚನೆ ಮಾಡಿ ಹೊಸ ಹುಡುಗರು ಬಂದು ಸಿನಿಮಾಗಳು ಮಾಡಬೇಕಾದ್ರೆ ಅವ್ರ ಹಿಂದೆ ನಿಲ್ಲೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಫೋಟೋ ಕೂಡ ಆ ಥರದ್ದೊಂದು ಸಿನಿಮಾ. ಅದಕ್ಕೆ ಐ ಥಿಂಕ್ ನಾನು ಅದನ್ನು ಬೇರೆ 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 ಆ್ಯಂಗಲಲ್ಲಿ ಅದನ್ನು ನೋಡೋ ಅವಶ್ಯಕತೆ ಇಲ್ಲ. ಫೋಟೋ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಅದು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದೆ. ಅದು ಬೇರೆ ಏನನ್ನು ನಾನು ಹೇಳ್ತಿರೋದು ಆಗಲೇ ಹೇಳ್ತಾ ಇದ್ದೆ, ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲದನ್ನು ಪೊಲಿಟಿಸೈಸ್ ಮಾಡ್ಕೊಂಡು ಹೊಡೆದಾಡ್ತಿರ್ತೀವಿ. ಇದ್ರ ನಡುವೆ ಇಲ್ಲದೆ ಇರೋರದ್ದು ಅವ್ರ ಕಷ್ಟಗಳು ಇನ್ನೊಂದು ಮತ್ತೊಂದು ನಮಗೆ ಕಾಣದೇ ಇಲ್ಲ. ಅವನ್ನೆಲ್ಲ ಅದನ್ನೂ ಕೂಡ ಪೊಲಿಟಿಸೈಸ್ ಆಗುತ್ತೆ ಅಂತ ಅದನ್ನೆಲ್ಲ ಬಿಟ್ಟು ನೋಡಿದಾಗ, ಯೋಚನೆ ಮಾಡಿದಾಗ ಅವತ್ತಿನ ಪರಿಸ್ಥಿತಿಲಿ ಆ ರಸ್ತೆಯಲ್ಲಿ ಇದ್ದವ್ರಿಗೆ ನಾವುಗಳೆಲ್ಲ ಎಷ್ಟು ಮಟ್ಟಿಗೆ ಸ್ಪಂದಿಸ್ತೀವಿ ಅನ್ನೋ ಪ್ರಶ್ನೆ ನಾವು ಕೇಳ್ಕೊಳ್ಬೇಕು. ಆ ಥರದ್ದೊಂದು ಸಿನಿಮಾ ಅದು. ಹಾಗಾಗಿ ಅದು ಯಾರಿಗೇ ಆದ್ರೂ ಕಾಡೋಕ್ಕೆ ಸಾಧ್ಯ.